ನಮಸ್ಕಾರ. ನಾನಿಲ್ಲೊಬ್ರು ಒಂದು ವಿಶೇಷವಾದ ಒಬ್ಬರು ತೋರಿಸ್ತೀನಿ ನಿಮಗೆ. ಏನಕ್ಕೆ ಅಂತ ಹೇಳಿದರೆ, ಅವರೊಂದು ನಮ್ಮ ಪ್ರಕೃತಿ ಒಂದು ಮೇಕೆನೋ ಅವರೊಂದು ಮನ ಪರಿವರ್ತನೆ ಮಾಡೋದಕ್ಕೆ ಸಾಕ್ಷಿ. ಇವತ್ತು ಒಂದು ಧರ್ಮೇಗೌಡವ್ರ ಮನೇಲಿದ್ದೀವಿ, ನಾಗನಹಳ್ಳಿ ವಿಲೇಜು, ಸಕಲೇಶಪುರ ತಾಲೂಕು, ಹಾಸನ ಡಿಸ್ಟಿಕ್ಕು. ಏನಕ್ಕೋಸ್ಕರ ಇವ್ರಿಗೊಂದು ಮನ ಪರಿವರ್ತನೆ ಅಂದರೆ, ಇವರೊಂದು 15 ವರ್ಷ ಒಂದು ಮರ್ಡರ್ ಕೇಸಲ್ಲಿ ಒಂದು ಜೈಲಲ್ಲಿ ಇರ್ತಾರೆ. ಅದೊಂದು ಅನುಭವಿಸಿ ಬಂದ ಮೇಲೆ ಜೈಲಿಂದ ಬಂದಾಗ ಏನು ಮಾಡಬೇಕು ಅಂತ ಅಂದಾಗ, ಇವರು ಒಂದು ಕಾಫಿ ಪ್ಲಾಂಟ್ರ್. ಇವರೊಂದು ಕಾಫಿ ಪ್ಲಾಂಟ್ರ್ ಆಗಿ ಕಾಫಿ ಬೆಳೀತಾ ಹೋದಾಗ ಅದು ಇನ್ಕಮ್ ಸಿಗಲ್ಲ ಅಂತ ಒಂದು ಕಾಫಿ ಗೊತ್ತು ಎಲ್ಲರಿಗೂ. ಒಂದು ಕಾಫಿ ಬಂದು ಯಾರಿಗೂ ಹೆಂಗೆ ಬೆಳೀತಿರ್ತಾರೆ ಅದ್ರಲ್ಲಿ ಕಷ್ಟ ನೋವುಗಳೆಲ್ಲ ಗೊತ್ತು. ಆದರೆ ಇವರೊಂದು ಸ್ಟಾರ್ಟ್ ಮಾಡೋದೇ ಒಂದು 7-8ರಿಂದ ಒಂದು ಮೇಕೆ ಸ್ಟಾರ್ಟ್ ಮಾಡ್ತಾರೆ. ಇವತ್ತು ಇವರಿಂದ 100 ಮೇಲೆ ಮೇಕೆ ಇದ್ದಾವೆ, ಒಂದು 100 ಮೇಕೆ ಮಾರಿದ್ದಾರೆ. ಇವರು ಒಂದು ನಾಟಿ ಮೇಕೆಗಳು ಸಾಕ್ತಾರೆ. ಎಲ್ಲರೂ ಅಂತಾರೆ ಅವ್ರು ಜೈಲಿಗೆ ಹೋಗಿ ಬಂದವ್ರು ಕೆಟ್ಟವರು ಅಂತ. ಅವ್ರು ಏನೋ ಒಂದು ಇನ್ಸಿಡೆಂಟ್ ಆಗಿರುತ್ತೆ, ಹೋಗಿ ಬಂದಿರ್ತಾರೆ. ಆದರೆ ಒಂದು ಮನೋ ಪರಿವರ್ತನೆ, ನಮ್ಮ ಪ್ರಕೃತಿನೇ ದೇವರು ಅಂತ ಹೇಳ್ತಾ ಇರ್ತೀನಿ ನಮ್ಮ ಜನಗಳಿಗೆ. ಒಂದು ಪ್ರಾಣಿನೂ ಸಮೇತ ಅವರಿಗೆ ಒಂದು ಮನ ಪರಿವರ್ತನೆ ಮಾಡುತ್ತೆ ಅನ್ನೋದಕ್ಕೆ ನಮ್ಮ ಧರ್ಮೇಗೌಡರೇ ಸಾಕ್ಷಿ. ಅವ್ರ ಹತ್ರ ಒಂದು ಜರ್ನಿ ಮಾಡೋಣ. ಇದು ಒಂದು ಕರ್ನಾಟಕದಲ್ಲಿ ಒಂದು ಹೈಯೆಸ್ಟ್ ಮಳೆ ಬೀಳೋ ಜಾಗ. ಇಲ್ಲಿ ಒಂದು 200 ಇಂಚು ಮಳೆ ಬೀಳುತ್ತೆ. ಈ 200 ಇಂಚು ಮಳೆ ಬೀಳೋ ಜಾಗದಲ್ಲಿ 200ಕ್ಕಿಂತ ಹೆಚ್ಚು, ಯಾಕೆಂದರೆ ಇದು ಸ್ವಂತ ನಮ್ಮೂರು ಪಕ್ಕ ಆಗಿರೋದ್ರಿಂದ ನಂಗೆ ಗೊತ್ತು. ಇದು ಮಲೆನಾಡಲ್ಲಿ ಒಂದು ಮೇಕೆ ಸಾಕ್ತಾರೆ. ಧರ್ಮೇಗೌಡರ ಹತ್ರ ಒಂದು ಟ್ರಾವೆಲ್ ಮಾಡೋಣ. ಯಾಕೆಂದರೆ ಇವ್ರದ್ದು ಅರ್ಧ ಜೀವನ ಬಂದು ಇವ್ರು ಜೈಲಲ್ಲೇ ಒಂದು ಕಳೆದಿರ್ತಾರೆ. ಆದರೆ ಜೈಲಲ್ಲಿ ಕಳೆದು ಬಂದು ಮತ್ತು ಕೃಷಿ ಕೆಲಸ ಮಾಡಿರೋದು ಒಂದು ಮೇಕೆ ಸಾಕೋಕ್ಕೆ. ಇವರೊಂದು ಮೇಕೆ ಸಾಕ್ತಾ ಒಂದು ಖುಷಿಯಾಗಿದ್ದಾರೆ. ಆ ಧರ್ಮೇಗೌಡರನ್ನ ಪ್ರತಿಯೊಬ್ಬರಿಗೂ ಒಂದು ತೋರಿಸ್ತೀನಿ. ಅವ್ರ ಹತ್ರ ಟ್ರಾವೆಲ್ ಮಾಡೋಣ. ಮೇಕೆ ಸಾಕೋದು ಹೆಂಗೆ, ಅದೊಂದು ಎಷ್ಟು ಇನ್ಕಮ್ ಬರುತ್ತೆ, ಎಷ್ಟು ಮರಿ ಹಾಕುತ್ತೆ ಎಲ್ಲ ಕೇಳೋಣ. ಮಲೆನಾಡಲ್ಲೂ ಒಂದು ಮೇಕೆ ಸಾಕ್ಬೋದು. ಧರ್ಮೇಗೌಡರ ಹತ್ರ ಮಾತಾಡೋಣ ಏನು ಅಂತ. ಕಲಿಗಳು ಅಲ್ಲಿ ಹೇಳ್ತಾರಲ್ಲ, ಬಿಡುಗಡೆಗೆ ಒಂದು ಬಾರಿ ಖುಷಿ ಆಗ್ತದೆ. ಅಲ್ಲಿ ಎಲ್ಲರಿಗೂ ಜೈಲಲ್ಲಿ ಇದ್ದಾರಲ್ಲ. ಇಲ್ಲಿ ನಿಮಗೆ ನಾನು ಹೇಳ್ತಾ ಇರ್ತೀನಿ, ಒಂದು ಮೈ ನೇಚರ್ನಿಗೆ ಯಾರು ನಮಗೊಂದು ಸಪೋರ್ಟ್ ಮಾಡ್ತಾರೆ ಅವರೇ ಒಂದು ಸೆಲೆಬ್ರಿಟಿ ಅಂತ. ಇಲ್ಲೊಬ್ಬರು ನಿಮಗೊಂದು ವಿಶೇಷವಾದ ಒಂದು ವ್ಯಕ್ತಿ ತೋರಿಸ್ತೀನಿ. ಇವ್ರಿಗೆ ಏನಕ್ಕೆ ವಿಶೇಷತೆ ಅಂದರೆ, ಇವ್ರದ್ದು ಅರ್ಧ ಜೀವನ ಬಂದು ಒಂದು ಇನ್ಸಿಡೆಂಟಲ್ಲಿ ಜೈಲಲ್ಲೇ ಕಳೀತಾರೆ, ಒಂದು 15 ವರ್ಷ. ಆ ಜೈಲಿಂದ ಆದಮೇಲೆ ಏನು ಮಾಡಬೇಕು ಅಂತ ಬಂದಾಗ ಇವ್ರದ್ದು ಒಂದು ಕಾಫಿ ಪ್ಲಾಂಟ್ರಿ. ಇವರು ಕಾಫಿ ಮಾಡಬೇಕು ಅಂದರೆ ಇವರು ಒಂದು 15 ವರ್ಷ ಅರ್ಧ ಜೀವನ ಜೈಲಲ್ಲೇ ಒಂದು ಕಳೆದಿರೋದ್ರಿಂದ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲ್ಲ. ಇಲ್ಲೊಂದು ಇಡೀ ಕರ್ನಾಟಕದಲ್ಲಿ ಒಂದು ಹೈಯೆಸ್ಟ್ ಮಳೆ ಬೀಳೋ ಜಾಗ ಇದು. ನಾಗನಹಳ್ಳಿ ವಿಲೇಜು, ಎಸ್ಲೂರು ಹೋಬಳಿ, ಸಕಲೇಶಪುರ ತಾಲೂಕು, ಹಾಸನ ಡಿಸ್ಟಿಕ್ಕು. ಒಂದು 200 ಇಂಚು ಮಳೆ ಬೀಳೋ ಜಾಗದಲ್ಲಿ ಒಂದು ಮೇಕೆ ಸಾಕ್ಬೋದು ಅಂತ ಇವ್ರ ಹತ್ರ ಒಂದು ನೋಡಿ ಕಲಿಬೋದು.